ಯಾಕೆ ಬಿಡ್ಕೊಂತಿರೋ ಅಪ್ಪ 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 ಬಡ್ಕೋಬೇಡ ಕಣ, ಬಡ್ಕೋಬೇಡ ಅಂದ್ರೆ ಬಡ್ಕೊಂತಾರ. ಉಟ್ಬಿಟ್ಟು ಬರ್ರಿ, ಉಟ್ಬಿಟ್ಟು ಹುಳ ಉಟ್ಬೇಕು. ಬಡ್ಕೊಂಬೇಡ ಅಂದ್ರೆ ಬಡ್ಕೊಂಬೇಡ ಅಂತೀರ. ಎಂತ ರುಚಿ ನೋಡು ನೋಡು ಅರಗೋರು ಬದ್ರೆ ಮಡ್ಡ. ಶ್ರೀಹರಿ ಗಾನವ ಮಾಡು, ಅರಗೋರು ಭಜನೆ ಮಾಡು, ಶ್ರೀಹರಿ ಜ್ಞಾನವ ಮಾಡು. ಎಂತ ರುಚಿ ನೋಡು ನೋಡು ಅರಗೋರು ಭಜನೆ ಮಾಡು, ಎಂತ ರುಚಿ ನೋಡು ನೋಡು ಅರಗೋರು ಭಜನೆ ಮಾಡು. ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯನ್ನ, ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯನ್ನ, ಎಲ್ಲ ಸಿದ್ಧಾರಮ್ಮ ಗಂಗು ಮಾಯಿ ಅಮ್ಮ, ಎಲ್ಲ ಸಿದ್ಧಾರೆ ಅಮ್ಮ ಗಂಗು ಮಾಯಿ ಅಮ್ಮ, ಬಲ್ಲದಿದ್ದರೆ ಗಂಗು ಮಾಯಿ ಅಮ್ಮ. ಎಂತ ರುಚಿ ನೋಡು ನೋಡು, ಎಂತ ರುಚಿ ನೋಡು ನೋಡು, ಎಂತ ರುಚಿ ನೋಡು ನೋಡು ಅರಗೋರು ಭಜನೆ ಮಾಡು, ಅರಗೋರು ಭಜನೆ ಮಾಡು, ಶ್ರೀಹರಿ ಜ್ಞಾನ ಮಾಡು, ಅರಗೋರು ಭಜನೆ ಮಾಡು, ಶ್ರೀಹರಿ ಜ್ಞಾನ ಮಾಡು. ಎಂತ ರುಚಿ ನೋಡು ನೋಡು, ಎಂತ ರುಚಿ ನೋಡು ನೋಡು, ಎಂತ ರುಚಿ ನೋಡು ನೋಡು, ಎಂತ ರುಚಿ ನೋಡು ನೋಡು ಅರಗೋರು ಭಜನೆ ಮಾಡು, ಅರಗೋರು ಭಜನೆ ಮಾಡು. ಕಾಯಿ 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 ಇಳಿದವನ್ನೇ ಮನೆ, ಕಾಯಿ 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 ಇಳಿದವನ್ನೇ ಮನೆ, ಇಳಿಯಾಗಿದ್ದಾರೆ ಅವನು ಮಾನ ಕೋಲವಲ್ಲ, ಇಳಿಯಾಗಿದ್ದಾರೆ ಅವನು ಮಾನ ಕೋಲವಲ್ಲ. ಎಂತ ರುಚಿ, ಎಂತ ರುಚಿ, ಎಂತ ರುಚಿ, ಆಹಾ ಎಂತ ರುಚಿ ನೋಡು ನೋಡು ಅರಗೋರು ಭಜನೆ ಮಾಡು, ಅರಗೋರು ಭಜನೆ ಮಾಡು, ಶ್ರೀಹರಿ ಜ್ಞಾನವ ಮಾಡು, ಶ್ರೀಹರಿ ಜ್ಞಾನವ ಮಾಡು, ಶ್ರೀಹರಿ ಜ್ಞಾನವ ಮಾಡು, ಶ್ರೀಹರಿ ಜ್ಞಾನವ ಮಾಡು. ಬತ್ತೀರಿ ಬತ್ತೀರಿ. ಪಂಡಿತೋತ್ತಮರಿಗೆ ವಂದಿಸುವೆನೋ. ರಾಜೇಂದ್ರ ಶುಭೋಸ್ತು ಶುಭೋಸ್ತು ಶುಭೋಸ್ತು. ಪಂಡಿತೋತ್ತಮರೇ. ಮಹಾರಾಜ, ಮಹಾರಾಜ ನನ್ನನ್ನು ಕರೆಸಿದ ಕಾರಣವೇನು? ಬ್ರಾಹ್ಮಣೋತ್ತಮರೇ, ನನ್ನ ಕುಮಾರಿಯಾದ ಪುಷ್ಪಮಾಲನಿಗೂ ಆ ರಕ್ತಾಸುರನಿಗೂ ಲಗ್ನವೂ ನಿಶ್ಚಯವಾಗಿರುವುದು. ಹೌದೇ? ಆದ್ದರಿಂದ ಒಂದು ಒಳ್ಳೆಯ ಶುಭವನ್ನು ನೋಡಿ ಹೇಳುವಂತರಾಗಿ. ಮಹಾರಾಜ, ಮಹಾರಾಜರೇ, ಇಂದಿನ ಮಂಗಳವಾರ ದಿವಸವಾದದ್ರಿಂದ ಹಿಂದೆ ಲಗ್ನ ಮಾಡಿದ್ರೆ ಒಳ್ಳೆಯದು. ಬಹಳ ಸಂತೋಷ. ಯಾರಲ್ಲಿ? ನಮ್ಮ ಪಟ್ಟಣವನ್ನು ಶೃಂಗರಿಸಿ ಬಂಧು ವರ್ಗದವರಲ್ಲ ಲಗ್ನಕ್ಕೆ ಬರುವಂತರಾಗಿ ಅಂತ ಡಂಗುರವನ್ನು ಸಾರಿಸುವ. ಆಗಬಹುದು. ನೀವ್ಯಾಕೆ ನಾಚ್ಕೊಳ್ತಿದ್ದೀರಾ? ಮಹಾರಾಜರೇ, ಹಾಗಾದ್ರೆ ಲಗ್ನ ವಿಷ್ಣಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಮಧು ವರನ ಈ ಕಡೆಗೆ ಬರಲಿ. ಮಹಾರಾಜರೇ, ತೆಗೆದುಕೊಳ್ಳಿ ಅಕ್ಷತೆ. ಗುರುಗಳಿಗೆ ಕೊಡ ಆ ಕಡೆ.
ಗುರುಗಳೇ ಹೀಗೆ ಬರುವಂತರಾಗಿ ಮಹಾರಾಣಿಯವರೇ ಎಲ್ಲಾರು ದಯವಿಟ್ಟು ಹೆಣ್ಣೋರು ಮಾತ್ರ ಹೆಣ್ಣಿಗೆ ಆಶೀರ್ವಾದ ಮಾಡಿ, ಮಾಂಗಲ್ಯ ಧಾರಣೆ ಗಂಡಿನವರುಗಳೆಲ್ಲ ಗಂಡನಿಗೆ ಆಶೀರ್ವಾದ ಮಾಡಿ, ಅಲ್ಲಿಂದ ಎಲ್ಲ ಆಶೀರ್ವಾದ, ಮಾಂಗಲ್ಯ ಧಾರಣೆ ಆಗ್ತದೆ ಗಂಡಿಯರಿಗೆ ಎಲ್ಲ ಆಶೀರ್ವಾದ ಮಾಡಿ. ಬರಲಿ ಈ ಕಡೆ ಸೂರ್ಯ ಪೂಜೆ ಮಾಡಬೇಕಾಗಿದೆ. ಈ ಕಡೆ ಓಂ ನಮಃ ಸೂರ್ಯೇವಾಯ ನಮಃ, ಓಂ ನಮಃ ಸೂರ್ಯೇವಾಯ ನಮಃ. ಮಾವನವರೇ, ರಕ್ತಾಸುರ, ನಾವು ಬಂದು ಬಹಳ ಕಾಲವೇ ಕಳೆದವು. ಇನ್ನು ನಾವು ನಮ್ಮ ಅರಮನೆಗೆ ತೆರಳದುವೆ. ರಕ್ತಾಸುರ, ಬಹಳ ಸಂತೋಷ. ಮುಂದೆ ಸುಖ ಸಂತೋಷದಿಂದ ಬಾಳುವಂತರಾಗಿ ನಮ್ಮನ್ನು ಆಶೀರ್ವದಿಸಿ ಮಾವನವರೇ. ಯಾರಲ್ಲಿ ಈ ಬ್ರಾಹ್ಮಣೋತ್ತಮರಿಗೆ ದಾನವನ್ನು ಸ್ವೀಕರಿಸಿ ವಧು ಅವರನ್ನು ಈ ಕಡೆಗೆ ಬರುವಂತರಾಗಿ ಹಾಗೆ ಆಗಲಿ ಪೂಜ್ಯರೇ. ಮದುವೆ ಮಾಡಿದರೆ ಬ್ರಾಹ್ಮಣ ಮುಹೂರ್ತವರೆಗೆ ತಾವು ಹೆಸರು ಹೇಳುವುದು ಪದ್ಧತಿ ಇರುವುದು. ತಾವು ನಿಮ್ಮ ಪತಿದೇವರ ಹೆಸರನ್ನು ಹೇಳಿದರೆ ಉತ್ತಮವಾಗಿರುವುದು. ನನ್ನ ಪತಿ ಹೆಸರು ರಕ್ತ ಬೀಜಾಸುರ. ಅಮ್ಮ, ನಾನು ವಯಸ್ಸಾದ ಬ್ರಾಹ್ಮಣ, ನನಗೆ ಕಿವಿ ಕೇಳಿಸುವುದಿಲ್ಲ, ಸ್ವಲ್ಪ ಜೋರಾಗಿ ಹೇಳ್ತಾರೆ. ರಕ್ತಾಸುರ ಅಂತ ಹೇಳಿ. ರಕ್ತಾಸುರ. ಓಹೋ, ಮಹಾರಾಜರೇ, ಗುರುಗಳೇ, ನಿಮ್ಮ ಹೊಸದಾಗಿ ಮದುವೆ ಹೆಸರು ಪೂಜ್ಯರೇ, ಈಕೆ ಹೆಸರು ಪುಷ್ಪಮಾಲಿನಿ ಎಂದು ಕರೆಯುವರು. ಮಹಾರಾಜರೇ, ಮಹಾರಾಜರೇ, ನಿಮ್ಮ ಸತ್ಯ ಹೆಸರು ಹೇಳಿದ್ರೆ ಪೂಜ್ಯರೇ, ಈಕೆ ಹೆಸರು ಪುಷ್ಪಮಾಲಿನಿ ಎಂದು ಕರೆಯುವರು. ನನಗೆ ಎರಡು ಕಿವಿ ಕೇಳಿಸಿದ್ದಲ್ವ ಮಹಾರಾಜರೇ, ಆದ್ರಿಂದ ತಾವು ಜೋರಾಗಿ ಹೇಳಿದ್ರೆ. ಪೂಜ್ಯರೇ, ಈಕೆ ಹೆಸರು ಪುಷ್ಪಮಾಲಿನಿ ಎಂದು ಕರೆಯುವರು. ಓಹೋ, ಒಳ್ಳೇದು ಒಳ್ಳೇದು ಒಳ್ಳೇದು. ಸ್ವಲ್ಪ ನನಗೆ ಹೆಸರಿದಾಯಿತು. ನಮ್ಮ ಶಾಸ್ತ್ರ ಪ್ರಕಾರವಾಗಿ ಸೂರ್ಯದೇವನ ನಮಸ್ಕರಿಸಿ ಅರುಂಧತಿಯ ನಕ್ಷತ್ರವನ್ನು ಹಾಗೆ ಆಗಲಿ ಪೂಜ್ಯರೇ. ಬೆಳ್ಮುನೆ ಬರೀ ಜಾಸ್ತಿ ಮಾಡ್ತಾರ ಜಾಗ ಬಿಡಿ ಅವ್ರು. ಸಾಕ್ ಬಾ. ಅಲ್ಲಿ ಕಾಣುತ್ತಿರುವುದು ನಕ್ಷತ್ರ ನೋಡಿದ್ರೆ ಮೇಡಮ್ ಮಹಾರಾಜರೇ, ಪೂಜ್ಯರೇ, ಅಲ್ಲಿ ಕಾಣುತ್ತಿರುವ ಸೂರ್ಯದೇವನು ಕಾಣುತ್ತಿರುವುದು ಮಹಾತಾಯಿ, ಅಲ್ಲಿ ಅರುಂಧತಿ ನಕ್ಷತ್ರವು ಕಾಣುತ್ತಿರುತ್ತದೆ.
ನೀವಿರುವರು ಶುಭವಾಗಿ ಶುಭಸ್ತಾಗಿ ಸ್ವಾಮಿ, ಪುಷ್ಪ, ಇಂಥ ಸಮಯದಲ್ಲಿ ಒಂದು ಗಾನವನ್ನು ಪಾಡುವೆನು. ಹಾಗೆ ಆಗಲಿ ಸ್ವಾಮಿ. ವಿಚಾರಿದ ಶಶಿ ಮೂಡಿದ ಓ ವಿಚಾರಿದ ಶಶಿ ಮೂಡಿದ ತಂಗಾಳಿ ಬೀಸಿ ಬಂದು ಕಂದ ಎಲ್ಲಾಡಿ ಹೋಯ್ತು ತುಂಬಿ ಹಾರಂದ ಹರಿದಾಡುವ ಮನದಲ್ಲಿ ಹಾಯಾಗಿ ಹೋರಾಡುವ ಜತೆಯಾಗಿ ನಗೆಯಂತೆ ಹರಿದಾಡುವ ಮನದಲ್ಲಿ ಹಾಯಾಗಿ ಹೋರಾಡುವ ಗಿರಿಯೇರಿ ಗುಹೆಯಲ್ಲಿ ಒಂದಾಗುವ ಪುಷ್ಪ ಗುಹೆಯಲ್ಲಿ ಒಂದಾಗುವ ನೀರುಳೆಲ್ಲವೂ ಇರುಳೆಲ್ಲ ಹಾಡೋಣ ಸಂಗೀತವ ಪುಷ್ಪ ವಿಚಾರಿದ ಶಶಿ ಮೂಡಿದ ತಂಗಾಳಿ ಬೀಸಿ ಬಂದು ಗಂಧ ಎಲ್ಲಾಡಿ ಹೋಯ್ತು ತುಂಬಿ ಆನಂದ ಓ ಮೆತ್ತೆಯಲ್ಲಿ ಒಂದಾಗುವ ಈ ಜೊನ್ನ ಮಳೆಯಲ್ಲಿ ಮೈ ಮರೆಯುವ ಈ ಜೊನ್ನ ಮಳೆಯಲ್ಲಿ ಮೈ ಮರೆಯುವ ಓ ಸಂಗಾತಿಯ ಸಂಗಾತಿ ಉಯ್ಯಾಲೆ ಬಾಡುವ ಸಂಗಾತಿ ಉಯ್ಯಾಲೆ ಬಾಡುವ
ಗಾನವನ್ನು ನೋಡಿದ್ಯಾ, ಎಷ್ಟು ಮನೋಹರವಾಗಿರುವುದು. ಮನೋಹರವಾಗಿರುವುದು ಪ್ರಾಣೇಶ್ವರ. ನೀನೊಂದು ಗಾನವನ್ನು ಪಾಡುವಿಯಾ? ಹಾಗೆ ಆಗಲಿ ಪ್ರಿಯ. ಜೊತೆಯಾಗಿ ನದಿಯಂತೆ ಹರಿದಾಡುವ ಪುಷ್ಪ, ಈ ವನವನ್ನು ನೋಡಿ ಬಹಳ ಸಂತೋಷವಾಗಿರೋದು. ಇನ್ನೊಂದು ಗಾನವನ್ನು ಪಾಡಲೇ? ಹಾಗೆ ಆಗ್ಲಿ ಪ್ರಿಯ. ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತಾ ಬಾರೆ ಪ್ರೇಯಸಿ, ಹರುಷದಿ ಸರಸವನಾಡುವ ನಾವು ಬಾರೆ ರೂಪಸಿ, ಬಾರೆ ರೂಪಸಿ. ಕರೆಯುವೆ ನಲಿಯುತ್ತ ನಗುತ್ತಾ ಬಾರೆ ಪ್ರೇಯಸಿ, ಹರುಷದಿ ಸರಸವನಾಡುವ ನಾವು ಬಾರೆ ರೂಪಸಿ, ಬಾರೆ. ಕಣ್ಗಳ ರವಿಕಾಂತಿ ಬಯಸುತ್ತಿರುವುದು ಸುಖ ಶಾಂತಿ, ನಿನ್ನ ಕಣ್ಗಳ ರವಿಕಾಂತಿ ಬಯಸುತ್ತಿರುವುದು ಸುಖ ಶಾಂತಿ, ಬಾರೆ ಬಾ ಗೆಳತಿ ಪ್ರೇಮದ ಸುರತಿ. ಬಾರೆ ಬಾ ಗೆಳತಿ ಪ್ರೇಮದ ಸುರತಿ, ದೂರ ದೂರ ಇನ್ನೇಗೆ ಸನಿಹ ಬಾರೆಯೇ ನನ್ನಾಗೆಯೇ, ದೂರ ದೂರ ಇನ್ನೇಗೆ ಸನಿಹ ಬಾರೆ ನನ್ನಾಗೆಯೇ. ಬಾರೆ ಬಾ ಗೆಳತಿ ಪ್ರೇಮದ ಸುರತಿ, ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೆ ಪ್ರೇಯಸಿ, ಹರುಷದಿ
ಸರಸವನಾಡುವ ನಾವು ಬಾರ ರೂಪಸಿ ಬಾರ ರೂಪಸಿ. ಇನ್ನು ಚಿಂತೆ ನಿನಗೆ ತೀರಿಸುವೆ ನಾ ನಿನ್ನ ಬಯಕೆ. ಇನ್ನು ಚಿಂತೆ ನಿನಗೆ ತೀರಿಸುವೆ ನಾ ನಿನ್ನ ಬಯಕೆ. ಆಡಿ ಕುಣಿಯುವ ಬಾ ಸೇರಿನಲ್ಲಿಯುವ ಬಾ. ಆಡಿ ಕುಣಿಯುವ ಬಾ ಸೇರಿನಲ್ಲಿಯುವ ಬಾ. ಪ್ರೇಮದಿ ಕರೆಯುವೆ ನನ್ನೆಯುತ್ತ ನಗುತ್ತ ಬಾರೆ ಪ್ರೇಯಸಿ. ಹರುಷದಿ ಸರಸವನಾಡುವ ನಾವು ಬಾರೆ ರೂಪಸಿ ಬಾರೆ ರೂಪಸಿ. ಪುಷ್ಪ, ಪ್ರಿಯ ಇನ್ನೊಂದು ಗಾನವನ್ನು ಪಾಡಿ ನನ್ನ ಮನಸ್ಸನ್ನು ಸಂತೋಷಪಡಿಸುವೆಯಾ? ಆಜ್ಞೆಯಾಗಲಿ ಪ್ರಿಯ. ಇನ್ನು ಚಿಂತೆ ನಿನಗೇಕೆ ತೀರಿಸುವೆ ನಾ ನಿನ್ನ ಬಯಕೆ. ಇನ್ನು ಚಿಂತೆ ನಿನಗೇಕೆ ತೀರಿಸುವೆ ನಾ ನಿನ್ನ ಬಯಕೆ. ಬಾರುವ ಗೆಳೆಯ ಹೃದಯದ ಒಡೆಯ. ಬಾರುವ ಗೆಳೆಯ ಹೃದಯದ ಒಡೆಯ. ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರ ಪ್ರಿಯತಮ. ಹರುಷದಿ ಸರಸವನಾಡುವೆ ಬಾರ ಪ್ರಿಯತಮ ಬಾರ ಪ್ರಿಯತಮ ಬಾರ ಪ್ರಿಯತಮ. ಪುಷ್ಪ, ಪ್ರಾಣೇಶ್ವರ, ನಾನು ಬಂದು ಬಹಳ ಕಾಲವೇ ಕಳೆದು. ಆಹಾ. ಇನ್ನು ನಮ್ಮ ತೇಜೋವತಿ ನಗರಕ್ಕೆ ತೆರಳೋಣವೇ? ಆಜ್ಞೆ ಆಗಲಿ ಪ್ರಿಯ. ನಡೆ. ಜಯ ಜಯ ಜಗದೀಶ್ವರಿ ಮಂಪಾಗಿ ಪರಮೇಶ್ವರಿ ಗೌರಿ ತಾಯೇ. ಜಯ ಜಯ ಜಗದೀಶ್ವರಿ. ಧನುಜ ಸಂವಾದಿನಿ ಪರಮೇಶ್ವರಿ. ಜಯ ಜಯ ಜಗದೀಶ್ವರಿ ಮಂಪಾಗಿ ಪರಮೇಶ್ವರಿ ಗೌರಿ ತಾಯೇ. ಜಯ ಜಯ ಜಗದೀಶ್ವರಿ. ಅಮ್ಮ ತಾಯಿ, ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣಗಳಾದ ಬ್ರಹ್ಮ ವಿಷ್ಣು ಮಹೇಶ್ವರರ ನಿನ್ನ ಪೀಠದ ಕಾಲುಗಳು. 7 ಕೋಟಿ ಮಹಾಮಂತ್ರಗಳೇ ನಿನ್ನ ದರ್ವಾಸನ. 7 ಕೋಟಿ ಮಹಾಮಂತ್ರಗಳೇ ನಿನ್ನ ಹಾಸಿಗೆ. ಪಂಚಪ್ರೇತರೇ ರುದ್ರರು
ಅಮ್ಮ, ನಿನ್ನ ರತ್ನಕಾಂತಿ ಮುತ್ತಿನ ಬಟ್ಟಿನ ಬೆಳಕು, ರತ್ನಕಾಂತಿ ತೇಜಸ್ಸು, ನಿನ್ನ ಆಭರಣ ಸೌಂದರ್ಯ, ಕಾಲೊಂದಿಗೆ ಗೆಜ್ಜೆ, ಬಂಗಾರದ ಕಿರೀಟವನ್ನು ನೋಡುವವರೇ ಪುಣ್ಯವಂತರು ತಾಯಿ. 7 ಕೋಟಿ ಯಜ್ಞ ಯಾಗಾದಿಗಳನ್ನು ಮಾಡಿದರೂ ಸಹ ನಿನ್ನನ್ನು ನೋಡಲು ಸಾಧ್ಯವಿಲ್ಲ ತಾಯಿ. ಯೋಗ ಸಮಾಧಿಗಳಿಂದಲೂ ಸಹ ಸಾಧ್ಯವಿಲ್ಲ ತಾಯಿ. ಹೀಗಿರುವಲ್ಲಿ ನಿನ್ನ ದರ್ಶನವನ್ನು ಕೊಟ್ಟು ಕಾಪಾಡು ತಾಯಿ, ಕಾಪಾಡು. ಅಮ್ಮ ತಾಯಿ, ತ್ರಾಹಿ ತ್ರಾಹಿ ಸರ್ವೇಶ್ವರಿ, ಗುರುರಾಯೇ, ಸರ್ವ ಶರೀರವಾಣಿಯೇ, ಸರ್ವಾತ್ಮಳೆ, ಸರ್ಪಗುಳ ಸಂಬಂಧಳೆ, ನಿರ್ವೀಕಾರಳೆ, ನಿರ್ಗುಣಳೆ, ಜ್ವಾಲಾಮುಖಿಯೇ, ನಮ್ಮನ್ನು ಕಾಪಾಡು ತಾಯೇ, ನಮ್ಮನ್ನು ಕಾಪಾಡು. ಅಮ್ಮ ತಾಯಿ, ನಿನ್ನಿಂದ ಹುಟ್ಟಿದ ತ್ರಿಗುಣಗಳಿಂದ ಹರಿಹರ ಬ್ರಹ್ಮರು ಉದಿಸಿದವು. ನಾವು ನಿನ್ನ ಶರಣದ ಅಣಿರೇಣಿನ ಬಲ ಮಾತ್ರದಿಂದಲೇ ಈ ಜಗತ್ತನ್ನು ಪಾಲಿಸುತ್ತಿರುವ ತಾಯಿ. ಈ ದೇವಾನು ದೇವತೆಗಳೆಲ್ಲ ನಿನ್ನ ಸೂತ್ರದ ಗೊಂಬೆಗಳು. ನಿನ್ನ ಸೂತ್ರದಿಂದಲೇ ಈ ಜಗತ್ತು ಕೂಡ ನಡೆಯುತ್ತಿರುವುದು. ಈ ಜೀವರು ಶಿವ, ಜ್ಞಾನ, ತತ್ವ, ಭೂತಗಳು, ವ್ಯವಹಾರ, ಚೇತನ ಇವೆಲ್ಲ ನಿನ್ನ ತೇಜಸ್ಸುಗಳಲ್ಲವೇ ತಾಯಿ. ಸರ್ವವೂ ನೀನೇ ಆಗಿರುವೆ. ನಾನಾ ಗಣಗಳು, ನಾನಾ ಶ್ರೇಷ್ಠಗಳು, ನಾನಾ ಕ್ರಿಮಿಗಳು, ನಾನಾ ಪಶುಗಳು, ನಾನಾ ಸಂಶಯಗಳು, ನಾನಾ ಭಕ್ತಿಗಳು, ನಾನಾ ಮತಗಳು ಎಲ್ಲವೂ ನೀನೇ ಆಗಿರುವೆ ತಾಯಿ. ಗಂಡ ಹೆಂಡತಿಯೂ ನೀನೆ, ಮಕ್ಕಳು ಎಂಬುವುದು ನೀನೆ, ನೆಂಟರು ಸ್ನೇಹಿತರು ಎಲ್ಲರೂ ನೀನೇ ಆಗಿರುವೆ ತಾಯಿ.
ಈ ಮದುವೆ ಮುಂಜಿಗಳು, ಈ ಕರ್ಮವೆಲ್ಲವೂ ನಿನ್ನದೇ ತಾಯಿ. ಸ್ವಯಂ ನೀನೇ, ಇಹಪರಗಳೆಲ್ಲವೂ ನೀನೇ ಆಗಿರುವೆ. ಹರಿಯೋ ನೀರು, ಬೀಸೋ ಗಾಳಿ, ಉರಿಯೋ ಬೆಂಕಿ, ಆಕಾಶ ಎಲ್ಲವೂ ನೀನೇ ತಾಯಿ. ಬೇಗನೆ ಬಂದು ನಮ್ಮ ಕಷ್ಟಗಳನ್ನು ಪರಿಹರಿಸು ತಾಯಿ, ಪರಿಹರಿಸು. ಅಮ್ಮ ತಾಯಿ, ಕರಗದಿರುವ, ಸುಡದಿರುವ, ತೊಡಲಿ ಹೋಗದಿರುವ, ಹೊರಗೂ ಒಳಗೂ ಬೆಳ್ಳನೆ ಕಿಡಿ ತುಂಬಿ ಅದರಲ್ಲಿ ಒಂದು ಕಡಿ ಅಂಶ ಮಾತ್ರ ಈ ದೇಶವನ್ನೇ ಪ್ರಜ್ವಲಿಸಿರುವುದು ತಾಯಿ. ಅಗ್ನಿ ರವಿಗಳು ಎಡಬಿಡದೆ ಹೊಳೆಯುತ್ತಿರುವರು ತಾಯಿ. ಅಂತ ತೇಜವು ನೀನೇ ತಾಯಿ. ಸರ್ವ ಸಾಕ್ಷಿಯೂ ನೀನೇ, ಸರ್ವ ಮಂತ್ರವೂ ನೀನೇ ತಾಯಿ. ನಿನ್ನ ಪಾದಾಂಗುಷ್ಟದಲ್ಲಿ ಎಲ್ಲದಕ್ಕೂ ಕಾರಣಕರ್ತಳು ನೀನೇ ತಾಯಿ. ಸರ್ವತೋಮುಖವಾಗಿರುವೆ, ಸರ್ವತೋ ಕಾರಣವಾಗಿರುವೆ. ಮಹಾಲಕ್ಷ್ಮಿ, ನಿನ್ನ ಜಯದಿಂದಲೇ ಈ ಜಗತ್ತು ಹುಟ್ಟಿತು. ಹರಿಹರ ಬ್ರಹ್ಮಾದಿಗಳು ನಿನ್ನ ಮಾಯದಿಂದಲೇ ಹುಟ್ಟಿದೆವು ತಾಯಿ. ಹೀಗಿರಲು ಆ ಮಹಿಷಾಸುರನು ಎಷ್ಟರವನು ತಾಯಿ. ತಾಯಿ, ನೀನು ನಿರ್ಮಲವಾದ ಬ್ರಹ್ಮಳಾಗಿರುವೆ. ನಿನ್ನನ್ನು ನಂಬಿ ಬಂದವರನ್ನು ಯಾರಿದ್ದ ಸಾಧ್ಯ ತಾಯಿ? ಅಂತ ರಕ್ಷಿಸಲು ಯಾರಿದ್ದ ಸಾಧ್ಯ ತಾಯಿ? ನಾವನ್ನು ರಕ್ಷಿಸಲು ನೀನೇ ತಾಯಿ. ನಮ್ಮನ್ನು ಕಾಪಾಡು ತಾಯಿ, ಕಾಪಾಡು. ತಾಯಿ, ಯಾರು ನಿನ್ನನ್ನು ನಿತ್ಯವೂ ಪೂಜಿಸುವರೋ, ಯಾರು ನಿನ್ನನ್ನು ಸ್ಮರಣೆಯನ್ನು ಮಾಡುವರೋ, ಯಾರು ಅನವರತ ನಿನ್ನ ಜ್ಞಾನದಲ್ಲಿ ಮೈಮರೆಯುವರೋ, ಯಾರು ಸದಾಕಾಲ ನಿನ್ನ ಚರಿತ್ರೆಯನ್ನು ಓದುವರೋ, ಅವರ ಚರಿತ್ರೆಯನ್ನು ಓದುವರೋ ಪುಣ್ಯ ಪದಗಳ ಪಾದಗಳ ಆಶ್ರಯವೂ ದೊರೆಯುವುದು. ತಾಯಿ ಜಗದ್ರಕ್ಷಕಿ, ನಿನ್ನನ್ನು ಭಜಿಸುವರ ಭಾಗ್ಯಕ್ಕೆ ಹೆಡೆಯುಂಟೆ. ಹರಿಹರ ಸುರದಿಕ್ ಪಾಲಕರನ್ನು ಸೃಷ್ಟಿಸಿದೆ, ಸೃಷ್ಟಿ ಲಯ ಅಧಿಕಾರವನ್ನು ಕೊಟ್ಟೆ. ಈಗಿರಲು ನಿನ್ನಂತಹ ಮಹಿಮೆ ಉಳ್ಳವರು ಇದ್ದಾರ ತಾಯಿ? ತಾಯಿ, ನಿನ್ನ ಭಕ್ತನು ಎಲ್ಲಿರುವನೋ ನೀನು ಅಲ್ಲಿರುವೆ. ಆತನ ಗಾಳಿ ಬೀಸಿದರೆ ಸಾಕು, ಸರ್ವ ಪಾಪಗಳು ಓಡಿ ಹೋಗುವು. ತಾಯಿ, ನೀನೆತ್ತ, ಆ ಮಹಿಷನೆತ್ತ,
ನೀನು ಆಕಾಶ, ಅವನು ಪಾತಾಳ. ಈಗಿರಲು ನಿನ್ನಂತಹ ಮಹಿಮೆ ಉಳ್ಳವರು ಇದ್ದರ ತಾಯಿ? ನಿನ್ನ ಖಡ್ಗ, ಕಟಾರಿ, ಗದೆ, ಶರ, ಬಿಲ್ಲು, ಬಾಣಗಳಿಗೆ ಎದುರು ನಿಲ್ಲುವರು ಯಾರಾದರೂ ಇದರ ತಾಯಿ? ತಾಯಿ, ನಿನ್ನ ಶೌರ್ಯಕ್ಕೂ ಹಾಗೂ ಉಗ್ರ ಕುಲಕ್ಕೂ ಈ ಜಗತ್ತಿನಲ್ಲಿ ಯಾರಾದರೂ ಇದರ ತಾಯಿ? ತಾಯಿ, ನೀನೇ ಈ ಜಗತ್ತಿಗೆ ಕಾರಣಕರ್ತಳು. ಮಹಾಲಕ್ಷ್ಮಿ, ಆ ದುಷ್ಟನಾದ ದಾನವನಿಂದ ನಮ್ಮನ್ನು ನಿವಾರಿಸು ತಾಯಿ. ಆದಿಶಕ್ತಿಯ ಪಾದಾರ್ವ್ಯಗತಿ ಗೋವಿಂದ. ಬಿಡಿ ಬಿಡಿರಿ ಮನದ ಭೀತಿಯ, ಬಿಡಿ ಬಿಡಿರಿ ಮನದ ಭೀತಿಯ, ಒದಗಿಹ ಸಂಕಷ್ಟವ ಪರಿಹರಿಸುವೆನಾ. ಅರಹುವುದು ಎನ್ನೊಳು ಬೇಗ, ಅರಹುವುದು ಎನ್ನೊಳು ಬೇಗ, ಅಜ ಹರಿಹರರೆ ನಿಮ್ಮಯ ದನವಾ. ತ್ರಿಮೂರ್ತಿಗಳೇ, ಅಮ್ಮ ತಾಯಿ, ಇಂದ್ರಾದಿ ದೇವತೆಗಳೇ, ದೇವಿ, ನಾರದ ಮುನಿಗಳೇ, ದೇವಿ, ನಿಮಗೆ ಶುಭವಾಗಲಿ. ನನ್ನನ್ನು ಧ್ಯಾನಿಸಿದ ಕಾರಣವೇನು? ತಾಯಿ, ಸರ್ವಜ್ಞಳಾದ ನಿನಗೆ ಹೇಳಬೇಕಾದದ್ದೇನಿದೆ? ಆ ಮಹಿಷಾಸುರನ ಹಾವಳಿಯು ವಿಪರೀತವಾಗಿರ್ಬೋದು. ಆ ದುಷ್ಟನಾದ ದಾನವನಿಂದ ನಮ್ಮ ಕಷ್ಟಗಳನ್ನು ಪರಿಹರಿಸು ತಾಯಿ. ಬ್ರಹ್ಮ, ವಿಷ್ಣು, ಮಹೇಶ್ವರ, ತಾಯಿ, ನಿಮಗೇಕೆ ಈ ಮರುಳುತನ? ಅರಿವು ಮರುವನ್ನು ಕೊಡುವವಳು ನಾನು. ನನ್ನ ಸೂತ್ರವೇ ಪ್ರಧಾನ. ನಿಮಗೆ ಯಾವ ಸ್ವತಂತ್ರವೂ ಇಲ್ಲ. ಸಮಸ್ತ ಬ್ರಹ್ಮಾಂಡವು ನಡೆಯುತ್ತಿರುವುದು ನನ್ನ ಆಜ್ಞೆಯಿಂದಲೇ. ನನ್ನ ಆಜ್ಞೆ ಇಲ್ಲದೆ ಮತ್ತೆ ಬೇರೆ ಇಲ್ಲ. ನಾವು ನನಗೂ ನಿಮಗೂ ಭೇದವನ್ನು ಕಲ್ಪಿಸಿದವನು ಅಂತಹ ನೀಚನು ನರಕಕ್ಕೆ ಇಳಿಯುತ್ತಾನೆ. ನಾನು ನೀವು ಐಕ್ಯರಾಗಿದ್ದೇವೆ. ನಿಮ್ಮೂವರ ಅವತಾರವೇ ನಾನು. ಆ ದುಷ್ಟ ರಕ್ಕಸರನ್ನು ಸಂಹಾರ ಮಾಡಿ ನಿಮ್ಮ ಪದವಿಗಳನ್ನು ನಿಮಗೆ ಕೊಡಿಸುತ್ತೇನೆ. ಅಲ್ಲಿಯವರೆಗೂ ನೀವು ಈ ವಿಮಾಚಲದಲ್ಲಿಯೇ ವಾಸವಾಗಿರಿ. ಹಾಗೆ ಆಗಲಿ ತಾಯಿ. ವೈಭವದಳು ಮೆರವ, ವೈಭವದಳು ಮೆರವ, ಇಭವಕ್ಕೆ ಸರಿ ಸಮರೋರೈ, ಇಭವಕ್ಕೆ ಸರಿ ಸಮರೋರೈ, ಇಭವಕ್ಕೆ ಸರಿ ಸಮರೋರೈ. ಮಹಾತ್ಮಿಕರ ಜಯ ಧನಿಕರ, ಮಹಾತ್ಮಿಕರ ಜಯ ಧನಿಕರ, ಪ್ರಕಸ್ತ ಕುಮಾರ ಭಯಂಕರ, ಸಹಸ ಕುಮಾರ ಭಯಂಕರ, ಮಹಾರಥಿಕ ಪ್ರಭು ಪ್ರಧಾನ ನಳನುರ, ಮಹಾರಥಿಕ ಪ್ರಭು ಪ್ರಧಾನ ನಳನುರ, ಮಹಾವೈಭವದಿ ಮೆರವ, ಮಹಾವೈಭವದಿ ಮೆರವ, ಅಭವೈಭವ ವೈಭವದಳು ಮೆರವ, ಅಭವೈಭವ ವೈಭವದಳು ಮೆರವ, ಎಭವಕ್ಕೆ ಸರಿ ಸಮರಾರೈ, ಎಭವಕ್ಕೆ ಸರಿ ಸಮರಾರೈ, ಇಭವಕ್ಕೆ ಸರಿ ಸಮರಾರೈ. ದೇವೇಂದ್ರನನ್ನು ಪರಾವಹಿಸಿ ನನ್ನ ಹಠವನ್ನು ಸಾಧಿಸಿದೆನು.
ಇನ್ನು ನನ್ನ ಸರಿ ಸಮನಾದವನು ಇನ್ಯಾವರಿರುವನು? ಸೇವಕ, ಸಮಾಚಾರವೇನು? ಪ್ರಭು, ಯಾರೋ ಒಬ್ಬಳು ಸುಂದರ ಸ್ತ್ರೀಯಳು ನಿಮ್ಮ ಉದ್ಯಾನವನದಲ್ಲಿ ಸಂಚರಿಸುತ್ತಿರುವಳು. ಆಕೆಯನ್ನು ನೋಡಲು 2 ಕಣ್ಣುಗಳು ಸಾಲದು ಮಹಾಪ್ರಭು, 2 ಕಣ್ಣುಗಳು ಸಾಲದು. ಸೇವಕ, ಮಹಾಪ್ರಭು, ಹೋಗೋದರೆ ಎಲ್ಲಿರುವಳು? ನಡೆ, ಬೇಗನೆ ತೋರಿಸು. ಮಹಾಪ್ರಭು, ಆಕೆಯು ನಿಮ್ಮ ಉದ್ಯಾನವನದಲ್ಲಿ ಸಂಚರಿಸುತ್ತಿರುವಳು ಮಹಾಪ್ರಭು, ಸಂಚರಿಸುತ್ತಿರುವಳು. ನಡೆ, ಬೇಗನೆ ತೋರಿಸು. ಆಹಾ, ನಾನೀಗ ಸುಂದರವಾದ ಮೋಹಿನಿ ರೂಪವನ್ನು ಧರಿಸಿ ಆ ಮದಾಂಧರನ್ನು ಬೆರಗುಗೊಳಿಸುವೆನು. ಆ ಮದಾಂಧನು ಕಾಮಾಂಧನಾಗಿ ನನ್ನನ್ನು ಕೆಣಕುವನು. ಆಗ ಆತನನ್ನು ಧ್ವಂಸ ಮಾಡಿ ಈ ಜಗತ್ತನ್ನೇ ಉದ್ಧರಿಸುವನು. ಆಹಾ, ಆ ಮದಾಂಧನು ಇತ್ತಲೇ ಬರುತ್ತಿರುವನು. ಬರಲಿ. ಅಬ್ಬಾ, ಎಂತಹ ರೂಪು! ಏನು ತೇಜಸ್ಸು! ಕೆಂಗಣ್ಣಿನಿಂದ ಬಬ್ಬರಿಸುವ ಈ ಸುಂದರಿ ಯಾರಾಗಿರಬಹುದು? ಎಲ್ಲ ಸುಂದರಿ, ನೀನು ಯಾರು? ಇಲ್ಲಿಗೆ ಬರಲು ಕಾರಣವೇನು? ನಾನು ನಿನ್ನ ಮೃತ್ಯು ದೇವತೆ. ನನ್ನ ಮೃತ್ಯು? ಅದು ಕನಸಿನ ಮಾತು. ಎಲ್ಲವೋ ಅಂಬಿಕೆ, ನಾನಾರೆಂದು ತಿಳಿದಿರುವೆ. ಮೈಸಾಸುರ ಸಾರ್ವಭೌಮನೆಂದು ತಿಳಿಯದೆ ಬಾಯಿಗೆ ಬಂದಂತೆ ಬಗುತ್ತಿರುವೆ. ಇಚ್ಛೆ ಎಲವೋ ಹದಮ ತರವೇ ನೀ ಸದೋಳ್ ಚಪಲ ಬೀದುರುಳ, ತರವೇ ನೀ ಸದೋಳ್ ಚಪಲ ಬೀದುರುಳ, ತರಗೆ ಬಾರದ ನುಡಿಯ ನುಡಿಯುವೆ. ಎಲವೋ ಹದಮ ತರಗೆ ಬಾರದ ನುಡಿಯ ನುಡಿಯುವೆ, ತರವೇ ನೀ ಸದೋಳ್ ಚಪಲ ಬೀದುರುಳ. ದುರುಳ ನಿನ್ನಯ ಮರುಳುತನಕ್ಕೆ ಕೆರಳಿ ಬಾಟ್ಪುದು ಕೋಪವೇನಾಗೆ. ಅಲ ಸುಂದರಿ, ದುರುಳ ನಿನ್ನಯ ಮರುಳುತನಕ್ಕೆ ಕೆರಳಿ ಬಾಟ್ಪುದು ಕೋಪವೇನಾಗೆ. ಗರಳ ಸೀಳುವೆ ಕರುಳ ಬಗೆಯುವೆ, ಗರಳ ಸೀಳುವೆ ಕರುಳ ಬಗೆಯುವೆ, ಕರವೇ ನೀತ ದೊಡ್ಡ ಪಲ್ಲವಿ ದುರುಳ. ಎಲ್ಲವೋ ಹುಚ್ಚು ಮಹಿಷಾಸುರ, ನಿನ್ನ ವಿಚಾರವು ನನಗೆ ಚೆನ್ನಾಗಿ ತಿಳಿದಿರುವುದು, ಆದರೆ ನನ್ನ ವಿಚಾರವು ಮಾತ್ರ ನಿನಗೆ ತಿಳಿಯದು. ಎಲ್ಲವೋ ಹದಮ, ನೀನು ಹರಿ ಹರ ಬ್ರಹ್ಮರನ್ನು ಜಯಿಸಿರುವುದು ನಿಜ, ಆದರೆ ನನ್ನನ್ನು ಮಾತ್ರ ನೀನು ಜಯಿಸಲಾರೆ, ನಾನು ನಿನ್ನನ್ನು ಉಳಿಸಲಾರೆ. ಎಲ್ಲವೋ ಅಂಬಿಕೆ, ನಾನ್ಯಾರೆಂದು ತಿಳಿದಿರುವೆ. ಹರಿಹರ ಬ್ರಹ್ಮ ಮತ್ತು ಸುರಪ ಇವರನ್ನೆಲ್ಲರನ್ನು ಜಯಿಸಿ ಮೇಲೆತ್ತಿರುವ ಮಹಿಷಾಸುರ ಸಾರ್ವಭೌಮನೆಂದು ತಿಳಿಯದೆ ಬಾಯಿಗೆ ಬಂದಂತೆ ಬಗಳುತ್ತಿರುವ ಮೂರ್ಖಳೆ. ಏನವೋ ಬಡಿವಾರದ ಮಹಿಷ. ಚಲವು ಏತಗೆ ಎನ್ನೋಡೀಗ, ಚಲವು ಏತಗೆ ಎನ್ನೋಡೀಗ, ಬಲವಾದ ಬಾಬಿನಿಯೇ ಸುಗುಣಿತಂಗ ಸುಗುಣಮಣಿಯ, ಸುಗುಣಿತಂಗ ಸುಗುಣಮಣಿಯ, ಕದನವು ನಿನಗಿದು ತರವ,
ನಾವು ನಿನಗಿದು ತರವೆ ಮಗನಾರಿ ಸರಿ ಕೇಳೆ ದುಡುಕುವುದನುಜಿತವೇ ನ್ಯಾಯವೇ ನಿನಗೆ ದುಡುಕುವುದನುಜಿತವೇ ಎಲ್ಲವೋ ಮರುಳೆ ಈ ಧರೆಗೆ ದುರತೀರ ಅಂಬಿರನಾದ ನನ್ನನ್ನು ಜಯಿಸಬಲ್ಲೆಯ ಇಲ್ಲವೋ ಬಡಿಭಾರದ ಮಹಿಷಾಸುರ ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧರಾತ್ರಿಯಲ್ಲಿ ಕೊಡೆ ಹಿಡಿದನಂತೆ, ಅದರಂತೆ ನೀನು ಮಾತನಾಡಬೇಡ. ಹುಲಿಯ ಬಣ್ಣಕ್ಕೆ ನರಿಯು ಮೈ ಸುಟ್ಟುಕೊಂಡಂತೆ ನೀನು ನನ್ನೊಡನೆ ಕದನಕ್ಕೆ ಬಂದಿರುವುದು ಮೂರ್ಖ. ಈ ಲೋಕ ಕಾರಣಲಾದ ಆದಿಶಕ್ತಿಯ ಮಹಿಮೆ ಎಂದರಿಯದೆ ಬಾಯಿಗೆ ಬಂದಂತೆ ಮಗಳುತ್ತಿರುವ ಯಾವ ಮೂರ್ಖ? ಎಲ್ಲವೋ ಕೋಳಂಬಿಗೆ ಸುಮ್ಮನೆ ನನ್ನ ಜೊತೆಯಲ್ಲಿ ಬಂದರೆ ಸರಿ, ಇಲ್ಲವಾದರೆ ನಿನ್ನ ಮುಡಿಯನ್ನು ಬೆಳೆದು ಎಳೆದುಕೊಂಡು ಹೋಗುವೆನು ನೀಚರ. ಇಲ್ಲವೋ ಹದಮ, ಈ ರೇಳು ಲೋಕಕ್ಕೆ ಕಾರಣಕರ್ತಳಾದ ಈ ಆದಿಶಕ್ತಿಯ ಮಹಿಮೆಯನ್ನರಿಯದೆ ಬಾಯಿಗೆ ಬಂದಂತೆ ಬಗಳುತ್ತಿರುವೆಯ ನೀಚ. ಸಾಕೋ ಸಾಕೋ ನಿಲ್ಲಿಸ, ಸಾಕೋ ಸಾಕೋ ನಿಲ್ಲಿಸ, ತರವೇ ನಿನಗೆ ಮರುಳೆ ನಿನಗೆ, ತರವೇ ಸರಿಯೇ ಮರುಳೆ ನಿನಗೆ. ಸಾಕೋ ಸಾಕೋ ನಿಲ್ಲಿಸ, ಸಾಕೋ ಸಾಕೋ ನಿಲ್ಲಿಸ, ತರವೇ ಸರಿಯೇ ಮರುಳೆ ನಿನಗೆ, ತರವೇ ಸರಿಯೇ ಮರುಳೆ ನಿನಗೆ. ಸಾಕೋ ಸಾಕೋ ನಿಲ್ಲಿಸ, ಧೀರನು ಶೂರನು ಹೀಗನ ಮಹಿಷನು, ಧೀರನು ಶೂರನು ಹೀಗನ ಮಹಿಷನು ನೀ ತೊರೆಯೊಳಗೀಗ, ಧೀರನು ಶೂರನು ಹೀಗನ ಮಹಿಷನು ಹಾರಿ ಬೇಡ ನೀ ತೊರೆಯೊಳಗೀಗ. ಸಾಕು ಸಾಕು ನಿಲ್ಲಿಸ, ತರವೇ ಸರಿಯೇ ಮರುಳೆ ನಿನಗೆ, ತರವೇ ಸರಿಯೇ ಮರುಳೆ ನಿನಗೆ. ಸಾಕು ಸಾಕು ನಿಲ್ಲಿಸ, ಸಾಕು ಸಾಕು ನಿಲ್ಲಿಸ, ಸಾಕು ಸಾಕು ನಿಲ್ಲಿಸ. ಎಲ್ಲವೋ ಜಡಮತಿಯಾದ ಅಂಬಿಕೆ, ನನ್ನ ಬಾಯಿಂದ ಐಸವನ್ನು ಕಾರುತ್ತೇನೆ, ಇದರ ತಾಪವನ್ನು ಸೇರಿಸಿಕೋ ಮೂರ್ಖಳ. ಬಾರೋ ಬಾರೋ ನೀಚನೆ, ಬರದೆ ಏತಕ್ಕೆ ಒದರುವೆ ನೀನು. ಇಲ್ಲವೋ ಹದಮ, ಬರದೆ ಏತಕ್ಕೆ ಒದರುವೆ ನೀನು. ಬಾರೋ ಬಾರೋ ನೀಚನೆ, ಬಾರೋ ಬಾರೋ ನೀಚನೆ, ಬರದೆ ಏತಕ್ಕೆ ಒದರುವೆ ನೀನು. ಇಲ್ಲವೋ ಹದಮ, ಬರದೆ ಏತಕ್ಕೆ ಒದರುವೆ ನೀನು. ಬಾರೋ ಬಾರೋ ನೀಚನೆ, ದೇವದಾನವರು ಎನಗೆದುರಿಲ್ಲ, ದುರುಳನು ನಿನ್ನನ್ನು ಉಳಿಸುವುದಿಲ್ಲ. ದೇವದಾನವರು ಎನಗೆದುರಿಲ್ಲ, ದುರುಳನು ನಿನ್ನನ್ನು ಉಳಿಸುವುದಿಲ್ಲ. ಸಲ್ಲದ ನುಡಿಗಳ ನುಡಿಯುವೆ ತರವೇ, ಸಲ್ಲದ ನುಡಿಗಳ ನುಡಿಯುವೆ ತರವೇ. ಬಾರೋ ಬಾರೋ ನೀಚನೆ, ಬರದೆ ಏತಕ್ಕೆ ಬದರುವೆ ನೀನು, ಬರದೆ ಏತಕ್ಕೆ ಬದರುವೆ ನೀನು. ಬಾರೋ ಬಾರೋ ನೀಚನೆ, ಬಾರೋ ಬಾರೋ ನೀಚನೆ, ಬಾರೋ ಬಾರೋ ನೀಚನೆ. ಇಲ್ಲವೋ ಹದಮ, ಶಂಕು ಚಕ್ರ ಧನಸ್ಸು ಶರ ಖಡ್ಗ ಕಠಾರಿ ಮಗ್ಗರಗಳನ್ನು ಪಿಡಿದಿರಲ್ಲದೆ ನನ್ನಿಂದಲೇ ಸೃಷ್ಟಿಯಾದ ವಿಷವು ನನ್ನನ್ನು ಕೊಲ್ಲುವುದೇ ಮೂರ್ಖ. ಎಲ್ಲವೋ ಅಂಬಿಕೆ, ನಿನಗೆ ನಾಶವು ಒದಗಿರುವುದು, ಸಿದ್ಧನಾಗು ಮೂರ್ಖ. ಸಿದ್ಧನಾಗು ಮದಾಂಧ. ಎಲ್ಲವೋ ಹದಮ, ಎಲ್ಲವೋ ಮಾರಿ, ರಕ್ಕಸನಿಗೆ ಸೊಕ್ಕಿದ ನುಡಿಯ
ರಕ್ಕಸನಿಗೆ ಸೊಕ್ಕಿದ ನುಡಿಯ ತಕ್ಕದಲ್ಲವೋ ಇದು ನಿನಗೆ ಮೂಡ ಎಲವೋ ಹದಮ ಮುಕ್ಕಣ್ಣನಾಣೆ ಉಳಿಸೆನು ನಿನ್ನ ಮುಕ್ಕಣ್ಣನಾಣೆ ಉಳಿಸೆನು ನಿನ್ನ ಮುಕ್ಕಿಸುವೆ ಮಣ್ಣನ್ನು ಲೆಕ್ಕವಿಲ್ಲದ ತೆರದಿ ಎಲ್ಲವೋ ಮೂರ್ಖ ಎಲ್ಲವೋ ಮಾರಿ ಸಕ್ಕನ್ನಡಗಿಸುವೆ ಅಕ್ಕರೆಯಿಂದಲೇ ಸಕ್ಕನ್ನ ಮಡಗಿಸುವೆ ಅಕ್ಕರೆಯಿಂದಲೇ ಮುಕ್ಕಣ್ಣನೇ ಎನಗಿರಲು ನೀನ ಲೆಕ್ಕವೇ ಅಕ್ಕರೆಯ ಮಾತಂ ನೀ ಕೇಳ್ದೊಡೆ ಅಕ್ಕರೆಯ ಮಾತ ನೀ ಕೇಳ್ದೊಡೆ ನುಡಿಗಳ ನೋಡುವೆಯ ಮರುಳ ಎಲ್ಲವೋ ಹದಮ ಭಾರತ ನೀಚನೆ ಛೇ ರಣಕ್ಕೆ ಭಾರಲು ನೀಚನೆ ಛೇ ಭಾರಲು ನೀಚನೆ ಛೇ ರಣಕ್ಕೆ ಭಾರಲು ನೀಚನೆ ಛೇ ಭಾರಲು ನಿನ್ನಯ ಕರುಳನ್ನು ಬಗೆಯುವೆ ಎಲ್ಲವೋ ಹದಮ ಭಾರಲು ನಿನ್ನಯ ಕರುಳನ್ನು ಬಗೆಯುವೆ ಭಾರಲು ನೀಚನೆ ಛೇ ರಣಕ್ಕೆ ಭಾರಲು ನೀಚನೆ ಛೇ ಎಲ್ಲರ ನೀ ಕೆಡಕಿ ರಣಕ್ಕೆ ಎಲ್ಲರ ನೀ ಕೆಡಕಿ ಎಲ್ಲರ ನೀ ಕೆಡಕಿ ರಣಕ್ಕೆ ಎಲ್ಲರ ನೀ ಕೆಡಕಿ ಎಲ್ಲರ ನಿನ್ನ ಹಲ್ಲನು ಮುರಿವೆ ಎಲ್ಲರ ನಿನ್ನ ಹಲ್ಲನು ಮುರಿವೆ ಎಲ್ಲರ ನೀ ಕೆಡಕಿ ರಣಕ್ಕೆ ಎಲ್ಲರ ನೀ ಕೆಡಕಿ ಮುಚ್ಚೋ ಬಾಯಿ ಮೂರ್ಖ ನೀನು ಮುಚ್ಚೋ ಬಾಯಿ ಮೂರ್ಖ ಎಲ್ಲವೋ ಹದಮ ಮುಚ್ಚೋ ಬಾಯಿ ಮೂರ್ಖ ನೀನು ಮುಚ್ಚೋ ಬಾಯಿ ಮೂರ್ಖ ಹೆಚ್ಚು ಮಾತುಗಳ ಉಚ್ಚರಿಸದನೆ ಎಲ್ಲವೋ ನೀಚ ಹೆಚ್ಚು ಮಾತುಗಳ ಉಚ್ಚರಿಸದನೆ ಮುಚ್ಚೋ ಬಾಯಿ ಮೂರ್ಖ ನೀನು ಮುಚ್ಚೋ ಬಾಯಿ ಮೂರ್ಖ ಉಚ್ಚರಿಸಲು ಬೇಡ ನೀನು ಉಚ್ಚರಿಸಲು ಬೇಡ ಉಚ್ಚರಿಸಲು ಬೇಡ ನೀನು ಉಚ್ಚರಿಸಲು ಬೇಡ ಒಚ್ಚುರಂಡೆಯ ಹೆಚ್ಚು ಕಂಡರೆ ಒಚ್ಚುರಂಡೆಯ ನೀನ್ ಹೆಚ್ಚು ಕಂಡರೆ ಅಚ್ಚಳಿಸೋದು ಜನಕೀಗ ಎಲ್ಲರ ನೀ ಕೆಡಕಿ ರಣಕ್ಕೆ ಎಲ್ಲರ ನೀ ಕೆಡಕಿ ಎಲ್ಲವೋ ಹದಮ ಭಾರಲು ನೀಚನೆ ಛೇ ರಣಕ್ಕೆ ಭಾರಲು ನೀಚನೆ ಛೇ ಭಾರಲು ನಿನ್ನಯ ಕರುಳನ್ನು ಬಗೆಯುವೆ ಭಾರಲು ನಿನ್ನಯ ಕರುಳನ್ನು ಬಗೆಯುವೆ ಭಾರಲು ನೀಚನೆ ಛೇ ರಣಕ್ಕೆ ಭಾರಲು ನೀಚನೆ ಛೇ ಎಲ್ಲರ ನೀ ಕೆಡಕಿ ರಣಕ್ಕೆ ಎಲ್ಲರ ನೀ ಕೆಡಕಿ ಭಾರ ಎಲ್ಲರ ನೀ ಕೆಡಕಿ ರಣಕ್ಕೆ ಎಲ್ಲರ ನೀ ಕೆಡಕಿ ಎಲ್ಲರ ನಿನ್ನ ಹಲ್ಲನು ಮುರಿವೆ ಎಲ್ಲರ ನಿನ್ನ ಹಲ್ಲನು ಮುರಿವೆ ಎಲ್ಲರ ನೀ ಕೆಡಕಿ ರಣಕ್ಕೆ ಎಲ್ಲರ ನೀ ಕೆಡಕಿ ಮುಚ್ಚೋ ಬಾಯಿ ಮೂರ್ಖ ನೀನು ಮುಚ್ಚೋ ಬಾಯಿ ಮೂರ್ಖ ಹೆಚ್ಚು ಮಾತುಗಳ ಉಚ್ಚರಿಸದೆ ನೀ ಹೆಚ್ಚು ಮಾತುಗಳ ಉಚ್ಚರಿಸದೆ ನೀ ಮುಚ್ಚೋ ಬಾಯಿ ಮೂರ್ಖ ನೀನು ಮುಚ್ಚೋ ಬಾಯಿ ಮೂರ್ಖ ಉಚ್ಚರಿಸಲು ಬೇಡ ನೀನು ಉಚ್ಚರಿಸಲು ಬೇಡ ಉಚ್ಚರಿಸಲು ಬೇಡ ನೀನು ಉಚ್ಚರಿಸಲು ಬೇಡ ಒಚ್ಚು ರಂಡೆಯೇ
ತಾಯಿ ಜಗದಾಂಬೆ ನಿನ್ನ ಘೋರವಾದ ರೂಪವನ್ನು ಬಿಟ್ಟು ಶಾಂತ ರೀತಿಯಿಂದ ನಮ್ಮೊಡನೆ ಮಾತನಾಡು ತಾಯಿ. ಎಲೈ ಹರಿ ಹರ ಬ್ರಹ್ಮಾದಿಗಳೇ, ನಾನು ಆ ದುಷ್ಟ ರಕ್ಕಸನನ್ನು ಸಂಹಾರ ಮಾಡಿ ನಿಮ್ಮ ನಿಮ್ಮ ಪದವಿಗಳನ್ನು ನಿಮಗೆ ಕೊಡಿಸಿದ್ದೇನೆ. ನೀವಿನ್ನು ಚಿಂತೆಯನ್ನು ಬಿಟ್ಟು ಸಂತೋಷದಿಂದಿರಿ. ನಾನು ನನ್ನ ನಿಜ ಸ್ಥಾನಕ್ಕೆ ತೆರಳುತ್ತೇನೆ. ನಿಮಗೆ ಶುಭವಾಗಲಿ. ಆಗಲಿ ತಾಯಿ.